ಪ್ರಿಯ ರಸಿಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹೊಸ ಕತೆ ಬರೆಯೋದಕ್ಕೆ ಪ್ರೋತ್ಸಾಹ ಕೊಡಿ. ಕುರುಬನಹಳ್ಳಿ ಅದೊಂದು ಕಾಲಚಕ್ರಕ್ಕೆ ಸಿಲುಕದ ಹಳ್ಳಿ. ಮಣ್ಣಿನ ಗೋಡೆಗಳು, ಒಣಗಿದ ತಾವರ ಅಥವಾ ಹಳೆಯ ಹೆಂಚಿನ ಮಾಡುಗಳುಳ್ಳ ಮನೆಗಳು ಅಲ್ಲಿನ ಆಸ್ತಿ. ಸೂರ್ಯ ಮುಳುಗಿ ಕತ್ತಲೆ ಆವರಿಸುತ್ತಿದ್ದಂತೆ ಗ್ರಾಮವು ಶಾಂತಿಯ ಕೌದಿಯನ್ನ ಹೊತ್ತುಕೊಳ್ತಾ ಇತ್ತು. ಅಂದು ಆಕಾಶದಲ್ಲಿ ಮೋಡಗಳು ಕವಿದಿದ್ವು. ಗಾಳಿಯಲ್ಲಿ ಮಣ್ಣಿನ ಗಮಲು ಪಸರಿಸ್ತಾ ಇತ್ತು. ನಿಧಾನವಾಗಿ ಮಳೆ ಆರಂಭ ಆಯಿತು. ಅದು ಕೇವಲ ಮಳೆಯಲ್ಲ, ಭೂಮಿಯ ಬಾಯಾರಿಕೆ ತಣಿಸಲು ಬಂದ ಪ್ರೇಮದ ಹನಿಗಳಂತೆ ಇತ್ತು ಆ ಒಂದು ಮಳೆ. ರಾಮಯ್ಯನ ಪುಟ್ಟ ಮನೆಯಲ್ಲಿ ಸೀಮೆಎಣ್ಣೆಯ ದೀಪವೊಂದು ಉರಿತಾ ಇತ್ತು. ಆ ಒಂದು ಮಂದವಾದ ಬೆಳಕು ಕೋಣೆಯ ಮೂಲೆಯನ್ನೆಲ್ಲ ತಲುಪುವುದಕ್ಕೆ ಹೆಣಗಾಡ್ತಾ ಇತ್ತು. ಆದರೆ ಅದೇ ಕತ್ತಲೆ ಮತ್ತು ಬೆಳಕಿನ ಆಟದಲ್ಲಿ ಗೋಡೆಗಳ ಮೇಲೆ ದೊಡ್ಡ ದೊಡ್ಡ ನೆರಳುಗಳು ಸೃಷ್ಟಿಯಾಗ್ತಾ ಇದ್ವು. ರಾಮಯ್ಯ 35ರ ಹರೆಯದ ಒಬ್ಬ ಗಂಭೀರ ಮನುಷ್ಯ, ಹಳ್ಳಿಯ ಮನುಷ್ಯ. ಹೊಲದ ಕೆಸರು ಅಂಟಿದ ಕೈಗಳನ್ನು ತೊಳೆದು ಮಣ್ಣಿನ ನೆಲದ ಮೇಲೆ ಕುಳಿತಿದ್ದ ರಾಮಯ್ಯ. ಅವನ ಎದುರು ಸುಕನ್ಯಾ ಕುಳಿತಿದ್ಲು. ಅವಳು ಕೇವಲ ಊರಿನ ಶಾಲೆಯ ಶಿಕ್ಷಕಿಯಲ್ಲ, ರಾಮಯ್ಯನ ಬಾಲ್ಯದ ಗೆಳತಿ ಸುಕನ್ಯಾ. ಅವಳ ಕಣ್ಣುಗಳಲ್ಲಿ ಜ್ಞಾನದ ಜೊತೆಗೆ ಒಂದು ಅಳಿಸಲಾಗದ ನೋವು ಮನೆ ಮಾಡಿತ್ತು. ಎಷ್ಟೋ ವರ್ಷಗಳ ನಂತರ ಅವಳು ಇಂದು ರಾಮಯ್ಯನ ಮನೆಗೆ ಬಂದಿದ್ಲು. ಯಾಕೆ ಬಂದಿದ್ದಾಳೆ ಅನ್ನೋ ಪ್ರಶ್ನೆಗೆ ಅವಳಲ್ಲಿ ಉತ್ತರ ಇದ್ದಂತೆ ಕಾಣಿಸ್ಲಿಲ್ಲ. ಬಹುಶಃ ಅವಳು ಬಂದಿದ್ದು ಕೇವಲ ಮಾತಾಡೋದಕ್ಕೋಸ್ಕರ ಅಲ್ಲ, ಮೌನವನ್ನ ಹಂಚಿಕೊಳ್ಳೋದಕ್ಕೋಸ್ಕರ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹೊರಗೆ ಮಳೆಯ ವೇಗ ಹೆಚ್ಚಾಯಿತು. ಟಿಪ್ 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 ಅಂಥೇಳಿ ಹೆಂಚಿನ ಮನೆಯ ಮೇಲೆ ಬೀಳುತ್ತಿದ್ದ ಶಬ್ದ ಕೊನೆಯ ಒಳಗಿದ್ದ ಒಂದು ಮೌನಕ್ಕೆ ಒಂದು ರಿದಮ್ ಅನ್ನು ನೀಡುತ್ತಾ ಇತ್ತು. ರಾಮಯ್ಯ ಎದ್ದು ಕಿಟಕಿಯ ಬಳಿ ನಿಂತ. ಹೊರಗೆ ಮರಗಳು ಮಳೆಯಲ್ಲಿ ಮೀಯುತ್ತಾ ಮಸುಕಾಗಿ ಕಾಣಿಸ್ತಾ ಇದ್ವು. ಸುಕನ್ಯಾ ಮೆಲ್ಲಗೆ ಧ್ವನಿಯಲ್ಲಿ ಹೇಳಿದ್ಲು, ರಾಮಯ್ಯ, ಈ ಮಳೆಯನ್ನ ನೋಡ್ತಾ ಇದ್ರೆ ಏನೋ ಒಂದು ಶಾಂತಿ ಸಿಗುತ್ತೆ. ಆದ್ರೆ ಒಳಗಡೆ ಯಾಕೋ ನೆಮ್ಮದಿ ಇಲ್ಲ. ರಾಮಯ್ಯ ನಿಧಾನವಾಗಿ ಅವಳ ಕಡೆ ತಿರುಗುದ. ಅವಳ ಕಣ್ಣುಗಳಲ್ಲಿ ಹನಿಗಳು ಕಾಣಿಸದೇ ಇದ್ರೂ ಆ ಧ್ವನಿಯಲ್ಲಿ ಒಂದು ಭಾರ ಇತ್ತು. ಹೆವಿಯಾಗಿ ಫೀಲ್ ಆಗ್ತಾ ಇತ್ತು ಅವಳಿಗೆ. ಊರಿನ ಜನರ ನಡುವೆ ಇದ್ರೂ ಅವಳೊಬ್ಳೇ ಅನ್ನೋದು ಅವನಿಗೆ ತಿಳಿದಿತ್ತು. ರಾಮಯ್ಯ ಜೀವನವೂ ಅದಕ್ಕಿಂತ ಭಿನ್ನ ಆಗಿರಲಿಲ್ಲ. ಹಳ್ಳಿಯ ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗುವ ಅವನು ತನ್ನ ಒಂಟಿತನವನ್ನ ಮಾತ್ರ ಯಾರಿಗೂ ತೋರಿಸಿರ್ಲಿಲ್ಲ. ಅವರು ಎಷ್ಟೋ ಹೊತ್ತು ಹಾಗೇನೆ ಕುಳಿತರು. ಮಾತಾಡೋದಕ್ಕೆ ವಿಷಯಗಳಿಲ್ಲ ಅಂತಲ್ಲ, ಬದಲಾಗಿ ಭಾವನೆಗಳು ಅಷ್ಟೊಂದು ಗಾಢವಾಗಿದ್ವು. ದೀಪದ ಜ್ಯೋತಿ ಗಾಳಿಗೆ ಅಲುಗಾಡಿದಾಗ ಗೋಡೆಯ ಮೇಲಿದ್ದ ಅವರ ನೆರಳುಗಳು ಪರಸ್ಪರ ಒಂದಾದಂತೆ ಭಾಸವಾಗ್ತಾ ಇದ್ವು. ರಾಮಯ್ಯನ ಹೃದಯದ ಬಡಿತಕ್ಕೆ ಮಳೆಯ ಶಬ್ದವೇ ಮದ್ದಿನಂತಾಗಿತ್ತು. ರಾಮಯ್ಯ ಮೆಲ್ಲಗೆ ಮಾತನ್ನ ಆರಂಭಿಸಿದ. ನೆನಪಿದ್ಯಾ ಸುಕನ್ಯಾ, ಸಣ್ಣವರಿದ್ದಾಗ ಮಳೆ ಬಂದ್ರೆ ನಾವು ಆ ಕೆರೆಯ ಬದಿಯ ದೊಡ್ಡ ಮರದಡಿ ಓಡ್ತಾ ಇದ್ವು. ನೀನು ನೆನೆದಾಗಲೆಲ್ಲ ಜ್ವರ ಬರುತ್ತೆ ಅಂಥೇಳಿ ನಾನು ನನ್ನ ಹಳೆಯ ಹರಕು ಛತ್ರಿಯನ್ನ ಹಿಡಿತಾ ಇದ್ದೆ. ಸುಕನ್ಯಾ ಮುಖದಲ್ಲಿ ಒಂದು ಸಣ್ಣ ನಗು ಮಿಂಚಿತು. ಹೌದು ರಾಮಯ್ಯ, ಅಂದು ನಮಗೆ ಜೀವನದ ಭಾರ ಗೊತ್ತಿರಲಿಲ್ಲ. ಮಳೆಯ ಹನಿಯಲ್ಲಿ ಬಣ್ಣ ಕಾಣಿಸ್ತಿದ್ವು. ಇಂದು ಎಲ್ಲವೂ ತಿಳಿದಿದೆ. ಆದರೆ ಅನುಭವಿಸುವುದಕ್ಕೆ ಮೌನ ಒಂದೇ ಉಳಿದಿದೆ
ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹೊಸ ಕತೆಗೋಸ್ಕರ. ವೀಕ್ಷಕರೇ, ವಿ ಲವ್ ಯು. ಗಾಳಿ ಜೋರಾಗಿ ಬೀಸಿ ದೀಪ ನಂದಿ ಹೋಗುವಂತಾಯ್ತು. ಸುಕನ್ಯಾ ಕುಳಿತಲ್ಲೇ ಸ್ವಲ್ಪ ಸರಿದು ಅವನ ಹತ್ರ ಬಂದ್ಲು. ಪಕ್ಕದಲ್ಲಿ ಬಂದು ಕುಳಿತುಕೊಂಡ್ಲು. ಅವರ ನಡುವೆ ಈಗ ಕೇವಲ 1 ಅಡಿಯ ಅಂತರ ಮಾತ್ರ. ರಾಮಯ್ಯ ತನ್ನ ಕೈಯನ್ನ ನೆಲದ ಮೇಲೆ ಇಟ್ಟ. ಸುಕನ್ಯಾ ಕೈಯು ಅಲ್ಲೇ ಪಕ್ಕದಲ್ಲೇ ಇತ್ತು. ಅವರು ಒಬ್ರನ್ನೊಬ್ರು ಮುಟ್ಲಿಲ್ಲ, ಸ್ಪರ್ಶಿಸಲಿಲ್ಲ. ಆದರೆ ಆ ಗಾಳಿಯಲ್ಲಿ ಅವರ ಆತ್ಮಗಳು ಪರಸ್ಪರ ಸ್ಪರ್ಶಿಸಿದ ಅನುಭವವಾಯಿತು. ಆ ಮೌನದಲ್ಲಿ ನಾನು ನಿನಗಾಗಿ ಇದ್ದೇನೆ ಅನ್ನೋ ಒಂದು ಭರವಸೆ ಇತ್ತು. ಅವಳು ಬಾಗಿಲ ಬಳಿ ನಿಂತು ಒಂದು ಕ್ಷಣ ರಾಮಯ್ಯನನ್ನ ದಿಟ್ಟಿಸಿದ್ಲು. ಆ ನೋಟದಲ್ಲಿ ಸಾವಿರಾರು ಪದಗಳಿದ್ವು. ನಾಳೆ ಮತ್ತೆ ಸಿಗೋಣ, ಮಾತುಗಳಿಲ್ಲದೆಯೇ ಅಂಥೇಳಿ ಕತ್ತಲಲ್ಲಿ ಮಾಯವಾದಳು ಸುಕನ್ಯಾ. ರಾಮಯ್ಯ ಕಿಟಕಿಯಿಂದ ಹೊರಗೆ ನೋಡಿದ. ಮೋಡಗಳು ಸರಿಯುತ್ತಾ ಆಕಾಶದಲ್ಲಿ ಒಂದು ಚಿಕ್ಕ ನಕ್ಷತ್ರ ಮೆನಗತೊಡಗಿತ್ತು. ಅವನಿಗೆ ಅರಿವಾಯಿತು ಆಗ, ಎಲ್ಲಾ ಪ್ರೀತಿಗಳಿಗೂ ಮದುವೆ ಅಥವಾ ದೈಹಿಕ ಸ್ಪರ್ಶದ ಅಗತ್ಯ ಇರೋದಿಲ್ಲ. ಕೆಲವು ಪ್ರೀತಿಗಳು ಮೌನದ ಮಳೆಯಲ್ಲಿ ಅರಳುತ್ತವೆ, ಗ್ರಾಮದ ಏಕಾಂತದಲ್ಲಿ ಬದುಕುತ್ತವೆ ಅಂಥೇಳಿ. ಸುಕನ್ಯಾ ಹೋದ್ಮೇಲೆ ರಾಮಯ್ಯನಿಗೆ ಅಂದು ರಾತ್ರಿ ನಿದ್ದೆ ಬರಲಿಲ್ಲ. ಅವಳು ಬಿಟ್ಟು ಹೋದ ಮೌನ ಆ ಮನೆಯ ತುಂಬೆಲ್ಲ ಆವರಿಸ್ಕೊಂಡ್ಬಿಟ್ಟಿತ್ತು. ಮಾರನೇ ದಿನ ಸಂಜೆ ಆ ಊರಿನ ಕೆರೆಯ ದಡದಲ್ಲಿ ಅವರು ಭೇಟಿಯಾಗಬೇಕಂಥೇಳಿ ನಿರ್ಧಾರವನ್ನ ಮಾಡ್ತಾರೆ. ಸೂರ್ಯ ಮುಳುಗ್ತಾ ಇದ್ದಂತೆ ಆಕಾಶ ಕೇಸರಿ ಬಣ್ಣಕ್ಕೆ ತಿರುಗಿತ್ತು. ದೂರದಲ್ಲಿ ಹಕ್ಕಿಗಳ ಕಲರವ ಕೇಳಿಸ್ತಾ ಇತ್ತು. ರಾಮಯ್ಯ ಕೆರೆಯ ಬದಿಯಲ್ಲಿದ್ದ ಆ ಹಳೆಯ ಅಶ್ವತ್ಥ ಮರದ ಕೆಳಗೆ ಕುಳಿತಿದ್ದ. ಸ್ವಲ್ಪ ಹೊತ್ತಿನಲ್ಲೇ ಸುಕನ್ಯಾ ಅಲ್ಲಿಗೆ ಬಂದ್ಲು. ಅವಳು ಅಂದು ಹಸಿರು ಬಣ್ಣದ ಸೀರೆಯನ್ನ ಹುಟ್ಟಿದ್ಲು. ಮಳೆಗಾಲದ ಪ್ರಕೃತಿಯಂತೆ ಅವಳು ಕಂಗೊಳಿಸ್ತಾ ಇದ್ಲು. ನೋಟಗಳ ಮಿಲನ, ಇಬ್ರು ಕಣ್ಣು ಕಣ್ಣು ಸೇರಿದ್ವು. ಅವಳು ಬಂದು ಅವನ ಪಕ್ಕದಲ್ಲಿ ಕುಳಿತಾಗ ರಾಮಯ್ಯನಿಗೆ ಅವಳ ಉಸಿರಾಟದ ಒಂದು ಲಯ ಕೇಳಿಸ್ತೊಡಗಿತು. ಆ ಉಸಿರಾಟದ ಸ್ಪೀಡ್ ಕೇಳಿಸ್ತೊಡಗಿತು. ಬಂದ್ಯಾ ಸುಕನ್ಯಾ ಅಂಥೇಳಿ ಅವನು ಮೆಲ್ಲಗೆ ಕೇಳ್ದ. ಸುಕನ್ಯಾ ಮಾತಾಡ್ಲಿಲ್ಲ, ಕೇವಲ ನಸು ನಕ್ಳು. ಆ ನಗುವು ಸಂಜೆಯ ತಂಗಾಳಿಯಂತೆ ಅವನ ಮನಸ್ಸನ್ನ ತಂಪಾಗಿಸಿತು. ಇಬ್ಬರ ನಡುವಿನ ಅಂತರ ಈಗ ಕಡಿಮೆಯಾಗಿತ್ತು. ದೇ ಆರ್ ವೆರಿ ಕ್ಲೋಸ್. ರಾಮಯ್ಯ ಮೆಲ್ಲನೆ ಅವಳ ಕಡೆ ತಿರುಗ್ತಾನೆ. ಮಂದ ಬೆಳಕಿನಲ್ಲಿ, ಯಾಕಂದ್ರೆ ಸಂಜೆ ಬೆಳಕಲ್ವಾ, ಮಂದ ಬೆಳಕಿನಲ್ಲಿ ಅವಳ ಕಣ್ಣುಗಳಲ್ಲಿನ ಒಂದು ಕಾತರ ಅವನಿಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಅವಳಿಗೆ ಏನು ಬೇಕು ಅಂಥೇಳಿ. ಅವನು ತನ್ನ ಕೈಯನ್ನ ನಿಧಾನವಾಗಿ ಅವಳ ಕೈ ಮೇಲೆ ಇಟ್ಟ. ಆ ಮೊದಲ ಸ್ಪರ್ಶ ಇಬ್ಬರಲ್ಲೂ ಮಿಂಚಿನ ಸಂಚಾರವನ್ನೇ ಉಂಟು ಮಾಡಿತು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವರ್ಷಗಳ ಕಾಲ ಹತ್ತಿಕ್ಕಿದ್ದ ಭಾವನೆಗಳವು ಆ ಒಂದು ಸ್ಪರ್ಶದಲ್ಲಿ ಹರಿಯತೊಡಗಿದ್ವು. ಭಾವನಾತ್ಮಕ ಸಾಮೀಪ್ಯ. ಸುಕನ್ಯಾ ತನ್ನ ತಲೆಯನ್ನೇ ಮೆಲ್ಲನೆ ಅವನ ಹೆಗಲ ಮೇಲೆ ಇಟ್ಲು. ರಾಮಯ್ಯ, ಈ ಪ್ರಪಂಚದಲ್ಲಿ ನನ್ನನ್ನು ಅರ್ಥ ಮಾಡಿಕೊಳ್ಳುವವರು ಯಾರೂ ಇಲ್ಲ ಅಂತ ಅನ್ಕೊಂಡಿದ್ದೆ. ಆದರೆ ಈ ಕ್ಷಣದಲ್ಲಿ ನನಗೆ ನನ್ನ ಜೀವನದ ಅರ್ಥ ಸಿಕ್ಕಂತಾಯ್ತು ಅಂಥೇಳಿ ಅವನ ಕಿವಿಯಲ್ಲಿ
ಪಿಸುಗುಟ್ಟುತ್ತಾಳೆ ಸುಕನ್ಯಾ. ರಾಮಯ್ಯ ಅವಳ ಕೂದಲನ್ನ ಮೆಲ್ಲಗೆ ಸವರ್ತಾನೆ. ಪ್ರೀತಿ ಅಂದ್ರೆ ಕೇವಲ ಶಬ್ದಗಳಲ್ಲ ಸುಕನ್ಯಾ. ಇಷ್ಟು ದಿನ ನಮ್ಮ ನಡುವೆ ಇದ್ದ ಆ ಒಂದು ಸೈಲೆನ್ಸ್, ಆ ಮೌನವೇ ನಮಗೆ ಶ್ರೀರಕ್ಷೆಯಾಗಿತ್ತು. ಇಂದು ಆ ಮೌನ ಒಂದು ಸುಂದರ ರಾಗವಾಗಿದೆ ಅಂತ ಹೇಳ್ತಾ ಸುಕನ್ಯಾಗೆ ಅವರ ನಡುವೆ ಇದ್ದ ಆ ಸಾಮೀಪ್ಯವು ದೈಹಿಕತೆಗಿಂತಲೂ ಮಿಗಿಲಾದ ಭಾವನಾತ್ಮಕ ಬಂಧವಾಗಿತ್ತು. ಒಬ್ಬರಿಗೊಬ್ಬರು ಆಸರೆಯಾಗುವ, ಒಬ್ಬರ ನೋವನ್ನ ಇನ್ನೊಬ್ಬರು ಹಂಚಿಕೊಳ್ಳುವ ಪವಿತ್ರ ಕ್ಷಣ ಅದು. ಮೌನದಲ್ಲಿ ಅರಳಿದ ಅನುಬಂಧ. ಅವರು ಎಷ್ಟು ಹೊತ್ತು ಹಾಗೇನೆ ಕುಳಿತಿದ್ರು. ಕೆರೆಯ ನೀರು ಮಂದ ಬೆಳಕಿನಲ್ಲಿ ಮಿಂಚ್ತಾ ಇತ್ತು. ಅವರ ನಡುವೆ ಯಾವುದೇ ಆತುರವಿಲ್ಲ. ದೇರ್ ಈಸ್ ನೋ ಅರ್ಜೆನ್ಸಿ. ದೇ ಆರ್ ವೆರಿ ಫ್ರೀ. ಘನತೆಯಿಂದ ಕೂಡಿದ ಒಂದು ಸೆಳೆತ ಇತ್ತು. ಸುಕನ್ಯಾ ಅವನ ಕಣ್ಣುಗಳಲ್ಲಿ ತನ್ನ ಬಿಂಬವನ್ನ ಕಂಡುಕೊಂಡ್ಲು. ಆ ನೋಟದಲ್ಲಿ ನಾನು ಎಂದೆಂದಿಗೂ ನಿನ್ನವಳು ಅನ್ನೋ ಒಂದು ಭರವಸೆ ಇತ್ತು. ರಾತ್ರಿ ಗಾಢವಾಯಿತು. ಕೆರೆಯ ದಡದ ಮರಗಳು ಅವರ ಪ್ರೇಮಕ್ಕೆ ಸಾಕ್ಷಿಯಾಗಿ ನಿಂತಿದ್ವು. ಅವರಿಬ್ರು ಚಿಕ್ಕ ವಯಸ್ಸಿನಲ್ಲಿ ಆಟ ಆಡಿದ ಜಾಗ ಅದು. ಅಂದು ಅವರು ಮನೆಗೆ ಮರಳುವಾಗ ಅವರ ಹೆಜ್ಜೆಗಳಲ್ಲಿ ಒಂದು ಹೊಸ ಲವಲವಿಕೆ ಇತ್ತು. ದೇ ವೇರ್ ಎನರ್ಜೆಟಿಕ್. ಒಂಟಿತನವೆಂಬ ಶಾಪ ದೂರವಾದಾಗ ಅನುಬಂಧದ ಬೆಳಕು ಅವರ ಬಾಳಿನಲ್ಲಿ ಮೂಡಿತ್ತು. ಸತ್ಯವಾದ ಪ್ರೇಮವು ಶಬ್ದಗಳಲ್ಲಿ ಅಬ್ಬರಿಸುವುದಿಲ್ಲ. ಅದು ಮೌನದ ಆಳದಲ್ಲಿ, ನೋಟದ ತೀವ್ರತೆಯಲ್ಲಿ ಮತ್ತು ಪರಸ್ಪರ ಆತ್ಮದ ಸಾಮೀಪ್ಯದಲ್ಲಿ ನೆಲೆಸಿರುತ್ತೆ. ಸ್ನೇಹಿತರೆ, ಈ ಕತೆ ಇಷ್ಟವಾದರೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಂದ ನಮಗೆ ಹೊಸ ಕತೆ ಬರೆಯುವುದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿ ಲವ್ ಯು, ವಿ ಲವ್ ಯು, ವಿ ಲವ್ ಯು.